ಕಾಫಿ ಚೆನ್ನಾಗಿದೆ ಏನ್ರಿ? ಕಾಫಿ ತುಂಬಾ ಚೆನ್ನಾಗಿದೆ ಪದ್ಮಿನಿ. ಆದರೆ ಈ ಕಾಫಿಗೆ ನಿನ್ನ ಸಕ್ಕರೆ ಬದಲು ಅಕ್ಕರೆ ಹೆಂಗ ನಮಗೆ ಬೆರೆಸಿದಂತೆ ಕಾಣುತ್ತದೆ. ಅದಕ್ಕೆ ಈ ಕಾಫಿ ತುಂಬಾ ರುಚಿ ಕಟ್ಟಾಗಿದೆ ಪದ್ಮಿನಿ. ಛೀ ಹೌದ್ರಿ, ಬರೀ ಯಾವಾಗ್ಲೂ ತಮಾಷೆನೇ ಮಾಡ್ತಿರಲ್ಲ. ತಮಾಷೆಗೂ ಒಂದು ಮಿತಿ ಇರಬೇಕು. ಪದ್ಮಿನಿ, ನನ್ನ ರತಿ ಯಾವಾಗಲೂ ತಮಾಷೆ ಎಂಬ ಚಲ್ಲಾಟದಲ್ಲಿರಬೇಕು. ಆ ಚಲ್ಲಾಟದಿಂದಲೇ ಪ್ರೇಮಿಗಳ ಹೃದಯಕ್ಕೊಂದು ರೋಮಾಂಚನ. ಪದ್ಮಿನಿ, ಅದು ಹೋಗಲಿ ಬಿಡು, ಎಲ್ಲ ಕ್ಷೇಮವೇ? ಸಿರಿ ಸಂಪತ್ತಿನ ಸುಕುಮಾರನ ಸತಿ ಹೂವಿನ ಹಾಸಿಗೆಯಲ್ಲಿ ಹಾಲುಣಿಸಿ ಬೆಳೆಸಿದ ನಿಮ್ಮಿಂದ ನಾನು ಸದಾ ಸುಖವಾಗಿಯೇ ಇರುವೆ. ಕರೆಕ್ಟ್ ಪದ್ಮಿನಿ, ಕರೆಕ್ಟ್. ಜೀವನದಲ್ಲಿ ನನ್ನನ್ನು ಅರ್ಥ ಮಾಡಿಕೊಂಡಿರೋ ಪ್ರಥಮ ಬಾಲ್ಯ ನೀನು. ಅದಕ್ಕಂತ ತಾನೇ ನಿನ್ನನ್ನು ಪ್ರೀತಿಸಿ ನನ್ನ ಬಾಳ ಸಂಗಾತಿಯನಾಗಿ ಮಾಡಿಕೊಂಡಿರುವೆ. ಆದರೆ ಎಂಬ ಅನುಮಾನವೇಕೆ ಪ್ರಿಯ? ಸಂಪತ್ತಿನ ಸುಕುಮಾರನ ಸತಿಯಾಗಿ ಬಂದ ನನ್ನನ್ನ ಅಂಗೈಯಲ್ಲಿಟ್ಟುಕೊಂಡ್ರೆ ಕರಗುತ್ತೇನೆಂಬ ಭಯದಿಂದ ನಿಮ್ಮ ಹೃದಯದಲ್ಲಿಟ್ಟುಕೊಂಡೆ. ನಿಮಗ್ಯಾವ ಸಹಾಯ ಬೇಕೋ ಕೇಳಿ ಮಾಡ್ತೀನಿ. ಹಾಗಾದ್ರೆ ವಚನ ಕೊಡ ಪದ್ಮಿನಿ. ನಿನ್ನಾಣಿಯಾಗಿ ತೆಗೆದುಕೊಳ್ಳಿ ವಚನವನ್ನ. ಅದ್ಯಾವ ವಿಷಯ ಅಂತ ಬೇಗ ಹೇಳಿ ಪದ್ಮಿನಿ. ಇನ್ನು ಮುಂದೆ ನೀನು ಮತ್ತೊಬ್ಬನ ಸತಿ ಆಗಬೇಕು. ನೀವೇ ರೀತಿ ಮೋಸ ಮಾಡ್ತೀರಾ ಅಂತ ನಾನು ಅಂದುಕೊಂಡಿರ್ಲಿಲ್ಲ. ಪದ್ಮಿನಿ, ಸತಿಯಾಗು ಎಂದರೆ ಇಡೀ ಜೀವನ ಪೂರ್ತಿ ಅಲ್ಲ, ಕೇವಲ ನನ್ನ ಕಾರ್ಯ ಸಾಧಿಸಿಕೊಳ್ಳುವವರಿಗೆ ಮಾತ್ರ. ನನ್ನ ಕಾರ್ಯ ಸಾಧಿಸಿಕೊಂಡ ಬಳಿಕ ಮತ್ತೆ ನಾನು ನಿನ್ನ ಜೋಡಿ ಹಕ್ಕಿಯಾಗಿ ಇದೇ ಈ ಸಾವಳಿಗೆ ಊರಲ್ಲಿ ಹಾಯಾಗಿ ಹಾರೋಣ. ದಯವಿಟ್ಟು ಇದೊಂದು ಮಾತು ನಡೆಸಿಕೊಡು ಪದ್ಮಿನಿ, ಪ್ಲೀಸ್. ಆಯ್ತು, ನಿಮ್ಮ ಆಸೆಯೇ ನನ್ನ ಆಸೆ. ಗುಡ್ ಪದ್ಮಿನಿ, ವೆರಿ ಗುಡ್. ಇದ್ದರಿರಬೇಕು ನಿನ್ನ ತಮ್ಮನ ಮೆಚ್ಚುವ ಮಾಡದೆ. ಹಾಗಾದರೆ ಇದೇ ಸಂತೋಷದ ಸಮಯದಲ್ಲಿ ಗಾನ ಗಂಧರ್ವ ಹೋಗಿದೆ ಅಂತ ಹೊರ ಹೊಮ್ಮಿಸು ನಿನ್ನ ಮಧುರ ಕಂಠದೊಂದು ಇಂಪಾದ ಗೀತೆ.
ಲಾ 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 ಲಾ. ಹೋಗು ಹೋಗು ನನ್ನ ಕರ್ಪೂರದ ಗೊಂಬೆ ಗೊಂಬೆ. ಪದ್ಮಿನಿ, ನಿನ್ನನ್ನು ಚುಂಬಿಸಬೇಕಾದ ಚಲ ತೊಟ್ಟ ಬಂದ ಮನ್ಮತ ಆಸೆಯನ್ನು ನಿರಾಸೆ ಮಾಡಿದ ಹೆಣ್ಣು ನೀನಲ್ಲ. ಕೇವಲ ನಾ ಕಟ್ಟುವ ತಾಳಿನಾಸೆಗಾಗಿ ನಾನು ಹೇಳಿದಂತೆ ಕೇಳಕ್ರು ಹೊಂಟಿರುವಲ್ಲ, ಅದು ನಿನ್ನ ಮೂರ್ಖತನ ಪದ್ಮಿನಿ, ನಿನ್ನ ಮೂರ್ಖತನ. ನಿನ್ನ ಹರಿಯದ ಯೌವನೆಂಬ ಶೀಲವನ್ನುಂಡು ಈ ಮನ್ಮಥನ ಛಲ ತೀರಿದ ಬಳಿಕ ನಿನ್ನ ಕೊರಳಿಗೆ ತಾಳಿ ಕಟ್ಟುವೆ. ಅದರಲ್ಲಿ ಏನಾದರೂ ಕುತಂತ್ರ ನಡೆದರೆ ನಿನ್ನನ್ನು ಯಮಲೋಕದ ಯಮನ ಪಾದಕ್ಕೆ ಹಟ್ಟಿ ಬಿಡುವ ಪದ್ಮಿನಿ. ಬಲು ಎಚ್ಚರ, ಬರ್ತೇನೆ.